ಬೆಂಗಳೂರು ಹೊರವಲಯದಲ್ಲಿ ಐವರು ನಾಪತ್ತೆ ಪ್ರಕರಣ ಇದೀಗ ಮನೆ ಬಿಟ್ಟು ಹೋಗೋದಕ್ಕೂ ಮೊದಲು ವಸ್ತುಗಳನ್ನು ಪಟ್ಟಿ ಮಾಡಿದ್ದಾರೆ ಮಕ್ಕಳು ಬೆಂಗಳೂರು ಹೊರವಲಯದಲ್ಲಿ ಐವರು ನಾಪತ್ತೆ ಪ್ರಕರಣ ಎಲ್ಲಿ ಹೋಗಿದ್ದಾರೆ ಏನು ಅಂತ ಅನ್ನುವಂತ ಟೆನ್ಷನ್ ಇರೋ ಹಿನ್ನೆಲೆಯಲ್ಲಿ ಮನೆ ಬಿಟ್ಟು ಹೋಗೋಕ್ಕೂ ಮೊದಲು ವಸ್ತುಗಳನ್ನು ಪಟ್ಟಿ ಮಾಡಿಟ್ಟಿದ್ದಾರೆ ಮಕ್ಕಳು ವರ್ಷಿಣಿ ಮೊಬೈಲ್ ನಲ್ಲಿ ಗೇಮ್ ಆಡ್ತಾ ಇದ್ರು ಮಕ್ಕಳು ಓಕೆ ವರ್ಷಿಣಿ ಯಾರು ಈಗ ವರ್ಷಿಣಿ ಕೂಡ ಇಲ್ಲ 21 ವರ್ಷದ ವರ್ಷಿಣಿ ಆಕೆ ಕೂಡ ಈಗ ಇಲ್ಲ ಮನೆ ಬಿಟ್ಟು ಹೋಗೋದಕ್ಕೂ ಮೊದಲು ವಸ್ತುಗಳನ್ನು ಪಟ್ಟಿ ಮಾಡಿಟ್ಟಿದ್ದಾರೆ ವರ್ಷಿಣಿ ಮೊಬೈಲ್ ನಲ್ಲಿ ಗೇಮ್ ಕೂಡ ಆಡ್ತಾ ಇದ್ರು ಮಕ್ಕಳು ಹಾಗಾದ್ರೆ ಏನು ಪಟ್ಟಿ ಮಾಡಿದ್ದಾರೆ ಅನ್ನುವಂತದ್ದು ಒಂದು ಕಡೆ ಆದ್ರೆ ಮಗದೊಂದು ಕಡೆ ಎಲ್ಲಿ ಹೋಗಿದ್ದಾರೆ ಯಾಕೆ ಹೋಗಿದ್ದಾರೆ ವರ್ಷಿಣಿ ಫೋನ್ ಸ್ವಿಚ್ ಆಫ್ ಆಗಿದೆ ಫೇಸ್‌ಬುಕ್ ಐಡಿ ಡಿಆಕ್ಟಿವೇಟ್ ಆಗಿದೆ ಎಲ್ಲಿ ಹೋಗಿದ್ದಾರೆ ಅನ್ನುವಂತದ್ದು ಸದ್ಯದ ಕುತೂಹಲ ಕುತೂಹಲ ಅನ್ನೋದಕ್ಕಿಂತ ಪೇರೆಂಟ್ಸ್ ಪಪ್ಪ ಸಾಕಷ್ಟು ಆತಂಕಗೊಂಡಿದ್ದಾರೆ ಪೊಲೀಸರು ಕೂಡ ಈಗ ಹುಡುಕುವಂತಹ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ 21 ವರ್ಷ ವರ್ಷಿಣಿ ಆಕೆಯೇ ದೊಡ್ಡವರು ಆ ಗ್ರೂಪ್ನಲ್ಲಿ ಈಗ ಅವ್ರ ಬಳಿ ಇದ್ದಂತಹ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ ಆಕೆಯ ಮೊಬೈಲ್ನಲ್ಲಿ ಗೇಮ್ ಆಡ್ತಾ ಇದ್ರಂತೆ ಈ ಮಕ್ಕಳು ಈಗ ಮನೆ ಬಿಟ್ಟು ಹೋಗೋಕ್ಕೂ ಮುಂಚೆ ಒಂದಷ್ಟು ಪಟ್ಟಿಯನ್ನು ಲಿಸ್ಟನ್ನು ಬರೆದಿಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತದೆ ಪೇರೆಂಟ್ಸ್ ಬಳಿ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು ಯಾಕೆ ಮನೇಲೇನಾದರೂ ಜಗಳಾಗಿತ್ತ ಮಕ್ಕಳ ಆಸಕ್ತಿ ಯಾವ ಕಡೆ ಇತ್ತು ಏನು ಎತ್ತ ಎಲ್ಲಿಗೆ ಹೋಗ್ತಾ ಇದ್ರು ತುಂಬ ಯಾರು ಪರಿಚಯ ಇದ್ರು ಇವೆಲ್ಲ ಮಾಹಿತಿಯನ್ನು ಕೂಡ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ ಇದೀಗ ಬೆಂಗಳೂರು ಹೊರವಲಯದಲ್ಲಿ 5 ಮಕ್ಕಳು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯುವತಿ ಬಳಿ ಇದ್ದಂತಹ ಫೋನ್ ಯಾರು 21 ವರ್ಷದ ವರ್ಷಿಣಿ ಏನಿದ್ದಾಳೆ ಆಕೆಯ ಬಳಿ ಇದ್ದಂತಹ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ ಬಟ್ ಆಕೆ ಮೊಬೈಲ್ ಇಸ್ಕೊಂಡೇ ಎಲ್ಲರೂ ಗೇಮ್ ಆಡ್ತಾ ಇದ್ರಂತೆ ಅಂದರೆ ಆಕೆ ಜೊತೆಗೆ ಒಟ್ಟಿಗೆ ಅಪಾರ್ಟ್ಮೆಂಟಲ್ಲಿ ಇದ್ದಾಗ ನಾಪತ್ತೆ ಆಗೋಕ್ಕಿಂತ ಮುಂಚೆ ಆಕೆಯ ಮೊಬೈಲ್ ಇಸ್ಕೊಂಡು ಗೇಮ್ ಆಡುವಂಥದ್ದು ತೀರಾ ಸಲಿಗೆಯಿಂದ ಇದ್ರು ಮಕ್ಕಳೆಲ್ಲರೂ ಕೂಡ ಬಟ್ ಆ ಗುಂಪಿನಲ್ಲಿ ದೊಡ್ಡವರಿದ್ದಾರೆ ಅಂದರೆ ವರ್ಷಿಣಿ 21 ವರ್ಷದ ವರ್ಷಿಣಿ ಆಕೆ ಕೂಡ ಈಗ ಇಲ್ಲ ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಆಕೆ ಬಳಕೆ ಮಾಡ್ತಾ ಇದ್ದಂತಹ ಫೇಸ್ಬುಕ್ ಕೂಡ ಈಗ ಆಕೆಯ ಐಡಿ ಡಿಆಕ್ಟಿವೇಟ್ ಆಗಿದೆ ಡಿಲೀಟ್ ಮಾಡಿದ್ದಾರೆ ಅಕೌಂಟನ್ನೇ ಮಗದೊಂದು ಕಡೆ ಫೋನ್ ಸ್ವಿಚ್ ಆಫ್ ಆಗಿದೆ ಎಲ್ಲಿಂದ ಮನೆ ಬಿಟ್ಟು ಹೋಗೋಕ್ಕಿಂತ ಮುಂಚೆಯೇ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ನಂತರ ಹೋಗಿದ್ದಾರೆ ಹಾಗಾದರೆ ಎಲ್ಲಿ ಅನ್ನುವಂಥದ್ದೇ ಸದ್ಯದ ಪ್ರಶ್ನೆ 5 4 ನಾಪತ್ತೆ ಪ್ರಕರಣ ಈ ಪ್ರಕರಣ ಬೇರೆ ದಿಕ್ಕನ್ನೇ ಪಡೆದಂತೆ ಕಾಣಿಸ್ತಾ ಇದೆ ಒಂದಷ್ಟು ಲಿಸ್ಟ್ಗಳನ್ನು ಬರೆದಿಟ್ಟಿದ್ದಾರೆ ಗೋಲ್ಡ್ ಆಗಿರ್ಬೋದು ಮನಿ ಆಗಿರ್ಬೋದು ಜೊತೆಗೆ ಅವರಿಗೆ ಕೊಟ್ಟಂತಹ ಹತ್ರದವರು ಕೊಟ್ಟಂತಹ ಗಿಫ್ಟ್ಸ್ ಆಗಿರ್ಬೋದು ಇವೆಲ್ಲವನ್ನ ಬ್ಲ್ಯಾಂಕೆಟ್ ಅಂತೆಲ್ಲ ಬರೆದಿದ್ದಾರೆ ಬಹುಶಃ ಯಾವುದೋ ಗೇಮ್ ಆಡ್ತಾ ಇದ್ರು ಗೇಮಿಗೆ ಏನಾದರೂ ಪ್ರಚೋದನೆಗೆ ಒಳಗಾಗಿದ್ರ ಅನ್ನುವ ಪ್ರಶ್ನೆ ಕೂಡ ಆಡ್ತಾ ಇದೆ ಕಾಡ್ತಾ ಇದೆ ಈಗ ಮ್ಯಾಟ್ ಆಗಿರ್ಬೋದು ಬೆಡ್ಶೀಟ್ಸ್ ಆಗಿರ್ಬೋದು ಗಿಫ್ಟ್ಸ್ಗಳಾಗಿರ್ಬೋದು ಮನಿ ಗೋಲ್ಡ್ ಎಲ್ಲವನ್ನು ಕೂಡ ಒಂದಷ್ಟು ಲಿಸ್ಟನ್ನು ಮಾಡಿದ್ದಾರೆ ಅಲ್ಲೊಡಿಯಲ್ಲಿ ಒಂದಷ್ಟು ಲಿಸ್ಟ್ಗಳನ್ನು ಮಾಡಿ ಆ ನಂತರ ಪಟ್ಟಿ ಕೂಡ ಈಗ ಪೊಲೀಸರ ಕೈಗೆ ಸಿಕ್ಕಿದೆ ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದು ಕುತೂಹಲ ಈಗ ಈ 21 ವರ್ಷದ ವರ್ಷಿಣಿ ಏನಿದ್ದಾರೆ ಆಕೆಯ ಮೊಬೈಲ್ನಲ್ಲಿ ಅದೊಂದು ಗೇಮ್ ಆಡ್ತಾ ಇದ್ರಂತೆ ಈಗ ಪ್ರಶ್ನೆ ಹಾಗಾದರೆ ಗೇಮಿಗೆ ಪ್ರಚೋದಿತರಾಗಿ ಮಕ್ಕಳು ಎಲ್ಲಾದರೂ ಹೋದ್ರ ಅದ್ಯಾವುದೋ ಗೇಮಲ್ಲಿ ನ್ಯೂ ಫ್ರೆಂಡ್ಸ್ಗಳನ್ನು ಹುಡುಕೊಂಡು ಹೋದ್ರ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇದೆ ನಾವು ಮಕ್ಕಳನ್ನ ಬೆಳಗಿದ್ದೇನೆ ಬೆಳಿಗ್ಗೆ 7 ಗಂಟೆಯಿಂದ 7:30 ನೋಡಿದ್ದೀವಿ ಇಲ್ಲಿಂದ 7:30 ಹೋದವರು 8 ಗಂಟೆ ತನಕ ಎಲ್ಲಿ ಹೋಗಿದ್ದಾರೆ ಗೊತ್ತಾಗಿಲ್ಲ 10 ಗಂಟೆಗೆ ಅವ್ರು ಯಾವಾಗಲೂ 7 ಗಂಟೆಗೆ ಯಾವಾಗಲೂ ಆಟ ಆಡಕ್ಕೆ ಹೋಗ್ತಾ ಇದ್ರು ಕ್ರಿಕೆಟ್ ಆಡೋಕ್ಕೆ 10 ಗಂಟೆ ಒಳಗಡೆ ಬರ್ತಾರೆ ಇಲ್ಲಿ ಬಂದಿದ್ದಿಲ್ಲ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಮೇಲೆ ಅವರು ಪಿಕ್ ಮಾಡ್ತಿದ್ರು ಎಲ್ಲ ಗೊತ್ತಾಗಿಲ್ಲ ಎಲ್ಲ 4 ಜನ ಇದ್ರು ಅವರು ಇಬ್ಬರು ಹುಡುಗಿದ್ದು ಇಬ್ಬರು ಹುಡುಗರು ಒಬ್ಬಳು ದೊಡ್ಡವಳು 21 ಇಯರ್ಸ್ ಇವರೆಲ್ಲ 12 ಇಯರ್ಸ್ 3 ಜನ ಎಲ್ಲೇ ಇದ್ರೂ ನಾವೇನು ನಿಮಗೆ ಮಾಡಲ್ಲ ಮನೆಗೆ ಬಂದು ಬಂದುಬಿಡಿ ಅಂತ ಕೇಳ್ಕೊತೀವಿ ಅಂದರೆ ಸಂಡೇ ಸಂಡೇ ಯಾವಾಗಲೂ ಕ್ರಿಕೆಟ್ ಆಡೋಕ್ಕೆ ಹೋಗ್ತಿದ್ರು 7:00 to 10:30 ತನಕ ಮಾಮೂಲಿ ಅವರು ಯಾವ ಸಂಡೇ ಸಂಡೇ ಅವ್ರದ್ದು ಅದೇ ಆಟ ಆಡೋದೇ ಒಂದಿತ್ತು ಟೈಮಿಂಗ್ಸ್ ಆ ಟೈಮಲ್ಲಿ ಅವರು 7:00 ಎಲ್ಲರೂ 4 ಜನ ಸೇರಿಬಿಟ್ಟು ಹೋಗಿದ್ದಾರೆ ಪ್ಲಾನ್ ಏನು ಮಾಡಿರಲಿಲ್ಲ ಟೂರ್ ಗೀರು ಯಾವ ಥರ ಏನಾದರೂ ಮಾತಾಡ್ತಿದ್ರು ಏನೋ ಗೊತ್ತಿಲ್ಲ ಅವರು ಇಲ್ಲಿ ಎಲ್ಲೂ ಹೊರಗಡೆ ಎಲ್ಲೂ ಹೋಗ್ತಿರಲಿಲ್ಲ ಅವರೇ 4 ಜನ ಆಟಾಡ್ತಿದ್ರು ಇಲ್ಲಿ ಒಳಗಡೆ ಬೇರೆ ಮಕ್ಕಳೆಲ್ಲ ಜೊತೆ ಇರ್ತಿದ್ರು ಪ್ಲ್ಯಾನ್ ಅಂತೇಳಿ ಅವಳು ದೊಡ್ಡ ಹುಡುಗಿ ಅವಳೆಲ್ಲ ಸ್ವಲ್ಪ ಸಜೆಷನ್ ಎಲ್ಲ ಇವರಿಗೆ ಗೈಡ್ನೆಸ್ ಎಲ್ಲ ಕೊಟ್ಟಿರಲ್ಲ ನಾವು ಅವಳು ದೊಡ್ಡವಳಲ್ವ ಅಂತೇಳಿ ಅವಳ ಜೊತೆ ಬಿಡ್ತಿದ್ವಿ ಅವರಿಗೆ ಟೈಮಿಂಗ್ಸ್ ನಾವು ಕೊಟ್ಟಿದ್ವಿ ಬೆಳಿಗ್ಗೆ ಒಂದು ಮಾರ್ನಿಂಗ್ ವಾಕಿಂಗು ಆಮೇಲೆ ಸಾಯಂಕಾಲ 6 to 8 ತನಕ ಆಟಾಡ್ತಿದ್ರು ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ ಪ್ರಕಾಶ್ ಈ ಲಿಸ್ಟನ್ನ ಜೊತೆಗೆ ಅವ್ರ ಪೇರೆಂಟ್ಸ್ ಕೊಡ್ತಾ ಇರೋ ಮಾಹಿತಿಯನ್ನ ನೋಡಿದ್ರೆ ಈ ಪ್ರಕರಣ ಬೇರೆದ ದಿಕ್ಕನ್ನ ಹಿಡಿದಂತೆ ಕಾಣಿಸ್ತಾ ಇದೆ ಅಲ್ವಾ
विजय ಏನಂತ ಹೇಳಿದ್ರೆ ಈ ಪ್ರಕರಣಕ್ಕೆ ಈಗ ಒಂದು ಸ್ಫೋಟಕ ತಿರುವು ಸಿಗ್ತಾ ಇದೆ ಅಂತಾನೆ ಹೇಳಬಹುದು ಸ್ಥಳೀಯರ ಮಾಹಿತಿ ಪ್ರಕಾರ ಇನ್ನು ನಾಲ್ಕು ಜನ ಮಕ್ಕಳು ಏನೋ ಮೊಬೈಲ್ ನಲ್ಲಿ ಸಾಕಷ್ಟು ರೀತಿಯಲ್ಲಿ ತಲ್ಲೀನರಾಗ್ತಾ ಇದ್ದದ್ದು ತಲ್ಲೀನಾಗ್ತಿರೋ ದೃಶ್ಯಗಳನ್ನು ಸಹ ಅವರು ನೋಡಿರುವಂತದ್ದು ಏನಂತ ಹೇಳಿದ್ರೆ ಕೊರೋನಾ ಬಂದ ಸಮಯದಿಂದಲೂ ಸಹ ಯಾವುದೇ ರೀತಿಯ ಕ್ಲಾಸ್ಗಳು ನಡೀತಾ ಇರಲಿಲ್ಲ ಈ ಸಂದರ್ಭದಲ್ಲಿ ಎಲ್ಲರೂ ಸಹ ಆನ್ಲೈನ್ ಕ್ಲಾಸ್ ಮೊರೆ ಹೋಗಿದ್ರು ಈಗಾಗಿ ಮಕ್ಕಳಿಗೆ ಸುಲಭವಾಗಿ ಮೊಬೈಲ್ ಸಿಗ್ತಾ ಇತ್ತು ಈ ಮೊಬೈಲ್ ನಲ್ಲಿ ಏನಂತ ಹೇಳಿದ್ರೆ ಮೈಕ್ರಾಫ್ಟ್ ಗೇಮ್ ಅನ್ನೋ ಗೇಮ್ ಅನ್ನು ಇವರು ಸಾಕಷ್ಟು ರೀತಿಯಲ್ಲಿ ತಲ್ಲೀನರಾಗ್ತಾ ಇದ್ರು ಹೊಸ ಹೊಸ ಸ್ನೇಹಿತರನ್ನ ಪರಿಚಯ ಮಾಡ್ಕೋಬೇಕು ಹೊಸ ಸ್ನೇಹಿತರೊಂದಿಗೆ ಇರಬೇಕು ಈ ಹೊಸ ಪ್ರದೇಶಗಳನ್ನ ಭೇಟಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಸಹ ಇವರು ಬರ್ಕೊಂಡಿರುವಂತದ್ದು ಏನಂತ ಹೇಳಿದ್ರೆ ಏನು ನಾಪತ್ತೆಗೂ ಮುನ್ನ ಸಾಕಷ್ಟು ರೀತಿಯ ಪ್ಲಾನ್ ಅನ್ನ ನಾಲ್ಕು ಜನ ಮಕ್ಕಳು ಸೇರ್ಕೊಂಡು ಮಾಡಿದ್ದಾರೆ ಏನು 23 ವರ್ಷದ ವರ್ಷಿಣಿ ಎಂಬ ಯುವತಿ ಇದ್ದಾರೆ ಆ ಯುವತಿ ಈಗಾಗಲೇ ವ್ಯಾಕ್ಸಿನೇಷನ್ ಸಹ ಹಾಕಿಸಿಕೊಂಡಿರುವಂತದ್ದು ಆ ಪತ್ರ ಈಗ ಪಬ್ಲಿಕ್ ಟಿವಿಗೆ ಲಭ್ಯ ಇರುವಂತದ್ದು ಏನಂತ ಹೇಳಿದ್ರೆ ಮಕ್ಕಳ ಪ್ಲಾನ್ ಬಗ್ಗೆ ಊಟ ಬಟ್ಟೆ ಚಿನ್ನಾಭರಣ ದುಡ್ಡು ಚಪ್ಪಲಿ ವ್ಯಾಕ್ಸಿನೇಷನ್ ಕಾರ್ಡ್ ಮತ್ತೆ ಬೆಡ್ಶೀಟ್ ಅಗತ್ಯ ವಸ್ತುಗಳು ಎಲ್ಲ ಸಂಪೂರ್ಣವಾಗಿ ಎಲ್ಲ ವಸ್ತುಗಳನ್ನು ಸಹ ನಾಲ್ಕು ಮಕ್ಕಳು ಪ್ಲಾನ್ ಮಾಡಿಕೊಂಡೇ ಒಂದು ಸಂಗ್ರಹವನ್ನ ಮಾಡ್ಕೊಂಡಿದ್ದಾರೆ ತದನಂತರದಲ್ಲಿ ಏನು ಅಪಾರ್ಟ್ಮೆಂಟ್ನ ಹಿಂಬದಿ ಗೇಟ್ ನಿಂದ ಇವರು ಬರುವ ಹೊರಗಡೆ ಬಂದಿರುವಂತದ್ದು ಈ ಸಂದರ್ಭದಲ್ಲಿ ಆ ಗೇಮಿನ ಮುಖಾಂತರನೇ ಮರೆ ಹೋಗಿ ಈ ಏನು ಗೇಮ್ ನಿಂದ ಒಂದು ಪ್ರೇರಿತ ಒಂದು ಹೊರಗಡೆ ಹೋಗಿದ್ದಾರೆ ಇಲ್ಲ ಹೊರ ರಾಜ್ಯಕ್ಕೆ ಹೋಗಿದ್ದಾರೆ ಅನ್ನೋ ನಿಟ್ಟಲ್ಲೂ ಸಹ ಈಗ ಪೊಲೀಸರು ಎಲ್ಲ ಆಯಾಮದಲ್ಲೂ ಸಹ ಬೆಳಗ್ಗೆಯಿಂದ ನಿರಂತರವಾಗಿ ಒಂದು ಪೋಷಕರ ಒಂದು ತಪಾಸಣೆಯನ್ನ ಮಾಡ್ತಾ ಇರುವಂತದ್ದು ಸಾಕಷ್ಟು ರೀತಿಯಲ್ಲಿ ಮಾಹಿತಿಗಳನ್ನ ಸಂಗ್ರಹವನ್ನ ಮಾಡ್ಕೊಳ್ತಾ ಇದ್ದಾರೆ ಈ ಗೇಮಿನ ಪ್ರಚೋದನೆಯಿಂದ ಇವರು ಹೊರಗಡೆ ಹೋಗಿದ್ದಾರೆ ಅನ್ನೋ ನಿಟ್ಟಲ್ಲೂ ಸಹ ಈಗಾಗಲೇ ಪೊಲೀಸರು ಒಂದು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ ಸ್ಥಳೀಯರ ಮಾಹಿತಿ ಪ್ರಕಾರ ಸಾಕಷ್ಟು ರೀತಿಯಲ್ಲಿ ಮೊಬೈಲ್ ನಲ್ಲಿ ತಲ್ಲೀನರಾಗಿರುವ ಕಾರಣದಿಂದಾಗಿ ಇವರು ಏನು ಈ ಆಪ್ ಗೇಮ್ ಆಪಿನ ಮೂಲಕವೇ ಅವರು ಹೊಸ ಸ್ನೇಹಿತರನ್ನ ಪರಿಚಯ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋ ನಿಟ್ಟಲ್ಲೂ ಸಹ ಇರುವಂತದ್ದು ವಿದ್ಯಾ ಧನ್ಯವಾದ ಪ್ರಕಾಶ್ ತಮ್ಮೆಲ್ಲ ಮಾಹಿತಿಗೆ